ನಮಸ್ಕಾರ ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನೆಲ್ಗೆ ಪ್ರೀತಿಯ ಸ್ವಾಗತ ಸ್ನೇಹಿತರೆ ಸ್ನೇಹಿತರೆ ಎಲ್ಲ ವಿದ್ಯಾರ್ಥಿಗಳದ್ದು ಒಂದು ಪ್ರಶ್ನೆ ಇತ್ತು ಮೇಡಮ್ ನಂದು ಡಿಪ್ಲೊಮಾ ಆಗಿದೆ ಅಥವಾ ಮೇಡಮ್ ನಾನು ಐ ಟಿ ಐ ಪಾಸ್ ಮಾಡಿದ್ದೀನಿ ನಾನು ಜೆ ಒ ಸಿ ಕಂಪ್ಲೀಟ್ ಮಾಡಿದ್ದೀನಿ ಸೊ ನನಗೆ ಪಿ ಸಿಗೆ ಅಪ್ಲೈ ಮಾಡಬಹುದಾ ಅಂಥೇಳಿ ಯಾಕಂದರೆ ಎಲ್ಲ ಸ್ನೇಹಿತರು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ರಿ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅಪ್ಲೈ ಮಾಡೋದಕ್ಕೆ ಉತ್ಸುಕರಾಗಿರೋ ಎಲ್ಲ ಬಂಧುಗಳದ್ದು ಒಂದೇ ಒಂದು ಪ್ರಶ್ನೆ ಅಂದರೆ ನಾವು ಅಪ್ಲೈ ಮಾಡಬಹುದಾ ಯಾಕಂದರೆ ಗೌರ್ಮೆಂಟ್ ಇದಕ್ಕೂ ಮುಂಚೆ ಏನು ಹೇಳಿತ್ತು ಅಂದರೆ ಐ ಟಿ ಐ ಡಿಪ್ಲೊಮಾ ಮತ್ತು ಜೆ ಒ ಸಿಯನ್ನು ಪಿ ಯು ಸಿ ಅಂಥೇಳಿ ತತ್ಸಮಾನ ಅಂಥೇಳಿ ಪರಿಗಣನೆ ಮಾಡಬೇಕು ಅಂಥೇಳಿ ಗೌರ್ಮೆಂಟ್ ಹೇಳಿತ್ತು ಮತ್ತು ಅದನ್ನು ಪಿ ಯು ಸಿ ಅಂತ ಆದಮೇಲೆ ಪಿ ಯು ಸಿಯಿಂದ ಎಲಿಜಿಬಲ್ ಆಗುವಂಥ ಎಲ್ಲ ಗೌರ್ಮೆಂಟ್ ಎಕ್ಸಾಮ್ಸ್ಗಳಿಗೆ ನಾವು ಅಪ್ಲೈ ಮಾಡಬಹುದಾ ಅನ್ನೋದು ನಿಮ್ಮ ಪ್ರಶ್ನೆ ಆಗಿತ್ತು ಇಂಥ ಪ್ರಶ್ನೆಗೆ ಇವತ್ತು ಪೊಲೀಸ್ ಮಹಾನಿರ್ದೇಶಕರ ಕಚೇರಿಯಿಂದ ಉತ್ತರ ಒಂದು ಬಂದಿದೆ ಹಾಗಿದ್ದರೆ ಏನಿದು ಅನ್ನೋದನ್ನು ನೋಡೋಣ ಅದಕ್ಕೂ ಮುಂಚೆ ಸ್ನೇಹಿತರೆಲ್ಲ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ವಾಟ್ಸ್ಆ್ಯಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಲೈಕ್ ಮಾಡಿ ಹಾಗೂ ತಪ್ಪದೇನೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಓಕೆ ಹಾಗಿದ್ರೆ ವಿಷಯ ನೋಡಿ ಸುತ್ತೋಲೆಯ ವಿಷಯ ಬಂದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ನೇಮಕಾತಿ ಡಿಪ್ಲೊಮಾ ಜೆ ಒ ಸಿ ಮತ್ತು ಐ ಟಿ ಐ ವಿದ್ಯಾರ್ಹತೆಯನ್ನು ಪಿ ಯು ಸಿಗೆ ತತ್ಸಮಾನ ಅಂಥೇಳಿ ಪರಿಗಣಿಸೋ ಬಗ್ಗೆ ಅಂದರೆ ನೀವು ಪಿ ಯು ಸಿ ಓದಿದ್ದೀರಿ ಅಂತ ಕನ್ಸಿಡರ್ ಮಾಡಬೇಕು ಇದೆಲ್ಲ ಓದ್ದವ್ರಿಗೆ ಅಂಥೇಳಿ ಆಗಿತ್ತು ಹಾಗಿದ್ರೆ ಪಿ ಸಿಗೆ ಅಪ್ಲೈ ಮಾಡಬಹುದಾ ಮಾಡೋದಾದರೆ ಏನು ರೂಲ್ಸ್ ಇದೆ ಮಾಡಲೇಬಾರ್ದ ಅವಕಾಶಗಳಿದೆಯಾ ನೋಡೋಣ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಕಚೇರಿಯ ಉಲ್ಲೇಖ ಆರರ ಫ್ಯಾಕ್ಸ್ ಸಂದೇಶಗಳನ್ನು ಗಮನಿಸೋದು ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್ ಹುದ್ದೆ ನೇಮಕಾತಿಗೆ ಡಿಪ್ಲೊಮಾ ಜೆ ಒ ಸಿ ಮತ್ತು ಐ ಟಿ ಐ ವಿದ್ಯಾರ್ಹತೆಯನ್ನು ಪಿ ಯು ಸಿಗೆ ತತ್ಸಮಾನತೆಯ ಕುರಿತು ನೀಡಲಾಗಿರತಕ್ಕಂಥ ಸರ್ಕಾರದ ಮೇಲ್ಕಂಡ ಸುತ್ತೋಲೆ ಪತ್ರಗಳನ್ನು ಪರಿಶೀಲಿಸಿ ಈ ಕೆಳಕಂಡ ನಿರ್ದೇಶನವನ್ನು ನೀಡಲಾಗಿದೆ ಪೊಲೀಸ್ ಇಲಾಖಾ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ 2018-21 ಹಲವು ಅಧಿಸೂಚನೆಗಳನ್ನು ಏನು ಮಾಡಿದರು ಹೊರಡಿಸಿದರು ಈ ಸಂದರ್ಭದಲ್ಲಿ ಚಾಲ್ತಿಯಲ್ಲಿದ್ದಂಥ ಸರ್ಕಾರದ ಸುತ್ತೋಲೆ ಸಂಖ್ಯೆ ಸಿ ಆ ಸು ಇ 81/2017 ದಿನಾಂಕ 27 ಫೆಬ್ರವರಿ 2018 ಪಿ ಯು ಸಿಗೆ ತತ್ಸಮಾನ ವಿದ್ಯಾರ್ಹತೆಗೆ ನೀಡಲಾದಂಥ ಸ್ಪಷ್ಟತೆಯ ಆಧಾರದ ಮೇಲೆ ಅಂದರೆ ಡಿಪ್ಲೊಮೋ ಜೆ ಒ ಸಿ ಮತ್ತು ಐ ಟಿ ಐ ವ್ಯಾಸಂಗ ಮಾಡಿದಂಥ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಒಂದು ಭಾಷೆ ಅಥವಾ ಒಂದು ವಿಷಯ ತೆರೆಗಡೆ ಹೊಂದಿರಬೇಕು ಓಕೆ ಅಪ್ಲೈ ಮಾಡ್ತೀರಿ ಅಂತಾದರೆ ಕನ್ನಡವನ್ನು ಇಂಗ್ಲೀಷನ್ನು ಹಿಂದಿಯನ್ನು ಯಾವುದಾದ್ರೂ ಒಂದು ಭಾಷೆಯನ್ನು ಓದಿರಬೇಕು ಇಲ್ಲ ನಾನು ಯಾವುದೋ ಲ್ಯಾಂಗ್ವೇಜನ್ನು ತೊಗೊಂಡು ಓದಿಲ್ಲ ಮೇಡಮ್ ಮತ್ತೇನು ಅಂದರೆ ಯಾವುದಾದ್ರೂ ಒಂದು ಸಬ್ಜೆಕ್ಟನ್ನು ತೊಗೊಂಡು ಓದಿರ್ಬೋದು ಫಾರ್ ಎಕ್ಸಾಂಪಲ್ ಈಗ ಎಸ್ ಎಸ್ ಅಂತ ಒಂದು ಸಬ್ಜೆಕ್ಟ್ ಇದೆ ಈ ಸಬ್ಜೆಕ್ಟನ್ನು ತೊಗೊಂಡು ಓದಿದರೂ ಆಗುತ್ತೆ ಇಲ್ಲ ಅಂದರೆ ಒಂದು ಭಾಷೆ ಕನ್ನಡ ಇಂಗ್ಲೀಷ್ ಹಿಂದಿ ಅಥವಾ ಯಾವುದಾದ್ರೂ ಒಂದು ಭಾಷೆ ತೊಗೊಂಡಿದ್ರಾಗುತ್ತೆ ಎರಡೂ ಇದ್ದರೂ ಇನ್ನೂ ಒಳ್ಳೆಯದು ಅನ್ನುವಂಥದ್ದು ಅದರಂತೆಯೇ ಅರ್ಹ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ನೇಮಕಾತಿ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಲಾಗುತ್ತೆ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ ಇದಕ್ಕೂ ಮುಂಚೆ ಗೌರ್ಮೆಂಟ್ ಏನು ಹೇಳಿತ್ತು ಡಿಪ್ಲೊಮೋ ಜೆ ಒ ಸಿ ಜೊತೆಗೆ ಐ ಟಿ ಐ ಆದ ಓದಂಥವ್ರದ್ದು ಪಿ ಯು ಸಿ ಆಗಿದೆ ಅಂಥೇಳಿ ಕನ್ಸಿಡರ್ ಮಾಡಿ ತತ್ಸಮಾನ ಪರೀಕ್ಷೆ ತೇರ್ಗಡೆಯಾಗಿದ್ದಾರೆ ಅಂಥೇಳಿ ಅದಾದ ನಂತರ ಏನಾಯಿತು ನಾವು ತತ್ಸಮಾನ ಪರೀಕ್ಷೆ ತೇರ್ಗಡೆಯಾಗಿದ್ದೀವಿ ಅಂತಾದರೆ ನಾವು ಪಿ ಸಿಗೆ ಅಪ್ಲೈ ಮಾಡ್ತೀವಿ ಅಂತ ನೀವು ಕೇಳಿದ್ರಿ ಹಾಗೆ ಪಿ ಸಿಗೆ ಅಪ್ಲೈ ಮಾಡಬೇಕಾದ್ರೆ ಏನು ಮಾಡಬೇಕು ಒಂದು ಲ್ಯಾಂಗ್ವೇಜನ್ನು ಓದಿರಬೇಕು ಅಥವಾ ಒಂದು ಸಬ್ಜೆಕ್ಟನ್ನು ಓದಿರಬೇಕು ಓದಿದರೆ ಇನ್ನೂ ಪಿ ಸಿ ಕರೆದ ತಕ್ಷಣ ಅಪ್ಲೈ ಮಾಡಿ ತಲೆ ಕೆಡಿಸ್ಕೊಳ್ಬೇಡಿ ಆಯಿತಾ ಓಕೆ ಮುಂದೆ ಮೇಲ್ಕಂಡ ಸರ್ಕಾರದ ಸುತ್ತೋಲೆ ದಿನಾಂಕ 27 ಫೆಬ್ರವರಿ 2018 ಆಧಾರದ ಮೇಲೆ ನೇಮಕಾತಿ ಅಧಿಸೂಚನೆಗಳನ್ನು ಹೊರಡಿಸಿದ್ದು ಪಿ ಯು ಸಿ ತತ್ಸಮಾನತೆಗೆ ಯಾವುದೇ ವಿನಾಯಿತಿ ಇಲ್ಲದಿರೋದ್ರಿಂದ ಅದರಂತೆ ಕ್ರಮ ವಹಿಸಿ ಚಾಲ್ತಿಯಲ್ಲಿರತಕ್ಕಂತಹ ನೇಮಕಾತಿ ಪ್ರಕ್ರಿಯೆಯನ್ನು ಮುಕ್ತಾಯಗೊಳಿಸುವಂತೆ ಎಲ್ಲ ಘಟಕಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ ಯಾರು ಕಮಲ್ ಪಂತ್ ಐ ಪಿ ಎಸ್ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ನೇಮಕಾತಿ ಬೆಂಗಳೂರು ಯಾರೆಲ್ಲ ಐ ಟಿ ಐಯಲ್ಲಿ ಡಿಪ್ಲೊಮಾಲಿ ಲ್ಯಾಂಗ್ವೇಜು ಅಥವಾ ಸಬ್ಜೆಕ್ಟ್ ಓದಿದ್ದೀರಿ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್ ನಮ್ಮ ಕಡೆಯಿಂದ ಯಾಕಂದರೆ ನೀವು ಪಿ ಸಿಗೆ ಅಪ್ಲೈ ಮಾಡಬಹುದು ಸೊ ಸ್ನೇಹಿತರೆ ಈ ಮಾಹಿತಿಯನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಲೈಕ್ ಮಾಡಿ ಹಾಗೂ ಹೊಸ ಸ್ನೇಹಿತರು ಉದ್ಯೋಗದ ಸುದ್ದಿ ಪರೀಕ್ಷಾ ಪೂರ್ವಕ ಮಾಹಿತಿ ಜೊತೆಗೆ ವಿಶೇಷ ವಿದ್ಯಮಾನಗಳನ್ನು ಪರಿಚಯ ಮಾಡಿಸುವ ನಿಟ್ಟಿನಲ್ಲಿ ಕ್ಲಾಸಿಕ್ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು